गणानां गणपतिगुं हवामहे गणपतिगुं हवामहे कविगुं हवामहे गणपतिगुं ಲಾಸ್ಟು ಬೆಂಚಿನ ಪಾರ್ಟಿ ನಮ್ಮದು, ನಮ್ದೇ ಹಾವಳಿ ಯಾರ್ನೇನ್ ಕೇಳದು. ಕುರ್ಚಿ ಹಾಕಿರೋ ಸ್ಟೇಜು ಸೆಂಟ್ರಿಗೆ, ಶಿಳ್ಳೆ ಹೊಡೆಯಿರೋ ಇವರ ಎಂಟ್ರಿಗೆ. ಕಲರ್ಫುಲ್ ಹುಡುಗರೆಲ್ಲ ವೈಟ್ ಅಂಡ್ ವೈಟ್ ಅಲ್ಲಿ, ಭಾಷಣ ರೆಡಿ ಇದೆ ಬಾಯ ತುದಿಯಲಿ. ರೆಂಟಿಗೆ ತಂದ ಶಾಮಿಯಾನ, ಒಳಗೆ ಕೂತು ಧೂಮಪಾನ, ಹೊರಗೆ ಹೊತ್ತಾಯ್ತು ವೇಟಿಂಗ್ ಫಾರ್ ವರದಾನ. ಇರಲಿ ನಿಮ್ಮ ಮತ ನಮ್ಮ ಪಾಲಿಗೆ, ಸುಳ್ಳು ಹೇಳೋರಲ್ಲ ಪ್ಯೂರ್ ನಾಲಿಗೆ. ಹಾಕಿ ಜೈಕಾರ ನಮ್ದೇ ಸರ್ಕಾರ, ನಾವು ಹೆಸರಿಗಷ್ಟೇ ನಿಮ್ದೇನೆ ಅಧಿಕಾರ. ಅದು ಎಲ್ಲೆಲ್ಲೂ ಇದೆ, ಎಲ್ಲರಲ್ಲೂ ಇದೆ, ಎಲ್ಲದರಲ್ಲೂ ಇದೆ. ಕೋಟಿ ರೂಪದಲ್ಲಿ ಕಾಣಿಸಿಕೊಳ್ಳುವ ಅದಕ್ಕೆ ಜಗತ್ತಿನ ಹೂಮನಸಿಗರೆಲ್ಲ ಸೇರಿ ಇರಿಸಿದ ಸುಂದರವಾದ ಹೆಸರು ಪ್ರೀತಿ. ಪ್ರೀತಿ ಪ್ರೀತಿ ಮತ್ತೇನ್ರಿ ಒಂದ್ ಹಾಡ ಹಾಕಿರಿ. ಹಾದಿಯಲಿ ಹೆಕ್ಕಿದ ನೆನಪಿನ ಪುಟ್ಟ ಜೋಳಿಗೆ ಬೆನ್ನಲ್ಲಿದೆ. ಆಡದಿರೋ ಸಾವಿರ ಪದಗಳ ಮೂಕ ಸೇತುವೆ ಕಣ್ಮುಂದಿದೆ. ಈ ಹೆಜ್ಜೆಯ ಗುರುತೆಲ್ಲವ ಅಳಿಸುತ್ತಿರೋ ಮಳೆಗಾಲವೇ ನಾನಿನ್ನಯ ಮಡಿಲಲ್ಲಿರೋ
ಸಾದೀತೇನೋ ಇನ್ನೂ ಉದಾರ ಬಂದೀತೇನೋ ನನ್ನ ಬಿಡಾರ ಈ ಥರ ಟ್ರಿಪ್ಗೆ ಬರಬೇಕಂತ ಎಷ್ಟು ದಿನದಿಂದ ಅಂದ್ಕೊಂಡಿದ್ವಿ, ಬಟ್ ಆಗಿರಲಿಲ್ಲ. ಇವಾಗ ಕಾಲ ಕೂಡಿ ಬಂತು ಕಣ್ರು. ನೀನು ಅನ್ಕೊಂಡಿದ್ದು ಯಾವುದಾಗಿದೆ ಹೇಳು ಫಸ್ಟು. ನೀನೇನು ಅನ್ಕೋತೀಯಲ್ಲ ಅದು ಯಾವುದೂ ಆಗಲ್ಲ. ಇವಾಗ ಹೋಗ್ತಾ ಇದ್ದೀವಲ್ಲ ಸ್ವಲ್ಪ ತೆಪ್ಪಿರು. ಏ ಹೋಗು. ನಿಜ ಕಂಡ್ರು, ಅದೇ ಕಾಲೇಜು, ಅದೇ ಕ್ಲಾಸ್ ರೂಮ್, ಅದೇ ಕಿತ್ತೋಗಿರೋ ಮುಖಗಳು ನೋಡಿ ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಗಿದೆ. ಲೈಫ್ ಇದೇ ಥರ ಇರಬೇಕಲ್ಲ, ಫನ್ನಿಯಾಗಿ. ಹೌದು, ಸರಿ ಆಯ್ತು ಬಿಡು. ಬಗ್ಗೆ ನಿಮ್ಗೆ ಹೆಂಗಾದ್ರೂ ಇಲ್ಲೇ ಬಿಟ್ಟು ಹೋಗ್ತೀವಲ್ಲ, ಇಲ್ಲೇ ಕಾಡ್ ನೋಡ್ಕೊಂಡು ಎಂಜಾಯ್ ಮಾಡ್ಕೊಂಡಿರುವಂಥದ್ದು. ಥ್ಯಾಂಕ್ ಯು ಸೋ ಮಚ್ ಕಂಡ್ರು. ಇದೊಂದು ಕೆಲಸನಾದ್ರೂ ನೀಟಾಗಿ ಮಾಡ್ರಿ. ಇವಳಿಗೆ ಏನೇ ಹೇಳಿದ್ರು ನಾಚಿಕೆನೇ ಇಲ್ಲ ಬಿಡ್ರು. ಲೋ ಸೋಮ, ನೀ ಯಾಕೋ ಸುಮ್ಮನೆ ಕೂತಿದ್ಯಾ? ಹೊಟ್ಟೆ ನೋವು ಕಣ್ಲ. ಯಾಕೋ ಏನಾಯ್ತು? ಏನಿಲ್ಲಪ್ಪ, ನೀನು ಹಮ್ಮಿಕೊಂಡು ಗಾಡಿ ಓಡಿಸು. ಯಾಕೋ ಮಲ್ಗೋಗಿ ಬಂದಿದ್ಯಾ? ಟ್ರಿಪ್ಗೆ ಹೋಗೋ ಗುಂಗಲ್ಲಿ ನಿನ್ನ ನೈಟ್ನ ನಿದ್ದೆನೇ ಮಾಡಿಲ್ಲ. ಮಚ್ಚ ಮ್ಯಾಟ್ರ್ ಬೇರೆ ಏನಿದೆ ಅಂತ ಹೇಳ. ನೀನು ಮಾಡ್ತೀಯ ಅಂತ ಎಲ್ಲರೂ ಆ ಥರ ಮಾಡ್ತಾರ ಮಚ್ಚ. ಓ ಉಜ್ವಲ್, ಗಾಡಿ ನಿಲ್ಸು. ಯಾಕ್ಲಾ? ನಿಲ್ಸು ಹೇಳ್ತೀನಿ. ನಿಲ್ಲಿಸ್ಬೇಡ ಕಣೋ, ಮ್ಯಾಟ್ರ್ ಏನಂತ ನಂಗೆ ಗೊತ್ತು. ಸುಮ್ಮನೆಗೂ ತಡ್ಕೊಳಕ್ಕಾಗ್ತಿಲ್ಲ. ಏನು ಅದು ತಡಿಯೋಕ್ಕಾಗದೆ ಇರೋದು? ಏನೋ ಅಂತ ಸುಮ್ಮನೆಗೂ. ಉಜ್ವಲ, ಗಾಡಿ ನಿಲ್ಸು. ಸೋಮ ಬೇಗ ಬಾರೋ. ರಕ್ತ ಸಂಬಂಧಗಳ ಮೀರಿದ ಬಂಧವಿದು ಯಾವ ಬಿಂದುವಿನಲ್ಲಿ ಸಂಧಿಸುವುದು ಚಾಚಿ ತೋಳುಗಳನ್ನು. ಬಿಡ್ಬಿಡ, ಇದರಲ್ಲೇ ಯಾರು ಹುಚ್ಚ ಇರ್ಬೇಕು ಬಿಡಮ್ಮ. ಟೆನ್ಷನ್ ತಗೋಬೇಡ ಬಿಡು. ಬಿಗಿದಪ್ಪಿಕೊಳ್ಳುವುದು ನಮ್ಮ ಪ್ರತಿ ನೋವನ್ನು ತನ್ನದೆಂದು ಕೈಯ ಹಿಡಿದು ಹೆಜ್ಜೆ ಬೆಸೆದು ಮುಂದೆ ಮುಂದೆ ನಡೆವ ಎಂದು ಕಣ್ಣ ಕಂಬನಿಯ ಒರೆಸುವ ಸ್ನೇಹಿತ. ಅವಳ ಸಾವು ನನ್ನ ಹೃದಯವನ್ನೇ ಕೇಳುತ್ತಿದೆ. ನೀನೇಕೆ ಮೌನಿ ಎಂದು. ಅವಳಿಗೇನು ಗೊತ್ತು ನನ್ನೆಲ್ಲ ಒಲವು ಈ ಪರಿಸರದಲ್ಲಿದೆ ಎಂದು. ಸೋಮ ಮುಗಿತನು, ಬೇಗ ಬಾರು. ಸ್ವಲ್ಪ ಸೋಮ ಲೇಟ್ ಆಗ್ತಿದೆ, ಬೇಗ ಬಾರು. ಬಂದೆ ಈಗ. ದೇವ್ರು ಎಲ್ಲೆಲ್ಲ ಸುಖ ಇಟ್ಟಿದ್ದಾನು ಯೋಗೇಶ, ಒಂದ್ಸಲ ಅನುಭವಿಸು. ನೀವು ಬಂದ್ರು ಹೋಗೋಣ. ಮುಂದೆ ಯಾರಾದ್ರೂ ಗಾಡಿ ನಿಲ್ಸೋ, ಹೊಟ್ಟೆ ತುಂಬಾ ಹಸಿಸಿದೆ. ಹತ್ರ ಬೇಗ ಹತ್ರ.
ಬಿಸಿಲು ನೆತ್ತಿಯ ಸುಡುವಾಗ ಬಂದಿದೆ ಮಳೆಯ ಶುಭಯೋಗ ಕಂಡೆನು ಅಕ್ಕರೆ ಮಳೆ ಬಿಲ್ಲ ಸಿಹಿ ವಿಚಾರ ನಮ್ಮ ಸ್ನೇಹವಿದು ಇರಲಿ ಶಾಶ್ವತ ಯಾಕ್ರೆ ಏನಾಯ್ತು? ಏನಕ್ಕೆ ಬಂದಲ್ಲಿಂದ? ಏನಿಲ್ಲ ಬಿಡು. ಏನಾಯ್ತು? ಏನಿಲ್ಲ ಅಂತ ಹೇಳ್ತಿದ್ದೀನಲ್ಲ. ಹೇಳಿದ್ರೆ ತಾನೆ ನಂಗೆ ಗೊತ್ತಾಗುತ್ತೆ. ಅವ್ರ ಜೊತೆ ಹೋಗಿ ಮಾತಾಡೋಣ. ಫ್ರೆಂಡಿಗೆ ಹೆಲ್ಪ್ ಮಾಡತ್ತಪ್ಪ. ಲವ್ ಮಾಡಕ್ಕೆ ಹುಡುಗಿರು ಬೇಡ, ಎಂಜಾಯ್ಮೆಂಟ್ ಮಾಡಕ್ಕೆ ಹುಡುಗಿರು ಬೇಕು, ಹೌದಲ್ಲ? ದೇಹಕ್ಕೆ ಗಾಯವಾದರೆ ಕಣ್ಣೀರು ಬರುತ್ತೆ, ಗಾಯ ಮಾಯೋವರೆಗೂ. ಹೃದಯಕ್ಕೆ ಗಾಯವಾದರೆ ಕಣ್ಣೀರು ಬರುತ್ತೆ, ಉಸಿರು ನಿಲ್ಲೋವರೆಗೂ. ಏನ್ ನೋಡ್ತಾ ಇದೆಯಾ? ಯಾರು ಎಲ್ಲಿರ್ತಿ? ಕಾರ್ ಒಳಗಿರ್ತೇನೆ. ಕಾಡಿನ ಮನೆ ಐತೆನ? ಮನೆಯಿಲ್ಲ, ನೋಡಕ್ ಇಲ್ಲೇ ಮುಂದೆ ನೋಡಕ್ ಚಂದ ಐತಿ. ಹೂನು ನಮ್ಮ ಮುಂದಾಗಿದ್ರೆ ಹೂನು ಅಲ್ಲಿ ಎಲ್ಲ ಹೋದ್ರು ಎಲ್ಲರೂ? ಅಲ್ಲಿ ತಾತನ ಮನೆ ಸೂಪರ್ ಆಗಿದೆ ಅಂತ ನೋಡ್ಕೊಂಡ್ ಬಂದ್ರು. ಹೋಗೋಣ. ತಾತನ ಮನೆ ಸೂಪರ್ ಆಗಿದೆ ಅಂತ ಹೋಗಿ ನಾನು 90 ಬಂತು.
ನಂದು ಒಂದು ಲವ್ ಸ್ಟೋರಿ ಐತಿ. ನೀವೇನು ಲವ್ ಮಾಡ್ತೀರಿ ಲವ್ ಈಗಿನವರು? ಹಾಂ, ನಾನು ಇಲ್ಲೇ ಧಾರವಾಡ ಜಿಲ್ಲೆ ಒಂದು ಸಣ್ಣ ಹಳ್ಳಿ. ನಾನು ಅಲ್ಲೇ ಅಗ್ರಿಕಲ್ಚರ್ ಓದ್ತಿದ್ದೆ. ಅಲ್ಲೇ ಒಂದು ಹುಡುಗಿನೂ ಪರಿಚಯ ಆದ್ದು, ಅವಳ ಸಾವಿತ್ರಿ ಅಂತ. ಅವಳಿಗೂ ನನಗೂ ಮುಂದೆ ಸ್ನೇಹ ಆಯಿತು. ಅದ ಸ್ನೇಹ ಪ್ರೀತಿನೂ ಆಗಿ ಬದಲಾತು. ಅವಳು ನಾವು ತುಂಬ ಹಚ್ಕೊಂಡ್ವಿ. ಮುಂದೊಂದು ದಿನ ಅವಳು ನನ್ನನ್ನು ಎಷ್ಟು ಹಚ್ಕೊಂಡಿಲ್ಲ ಅಷ್ಟು ಪರಿಸರನೂ ಪ್ರೀತಿ ಮಾಡ್ತಿದ್ಳು. ನನಗೆ ಅನಿಸ್ತಿತ್ತು ಎಲ್ಲಿ ಪರಿಸರ ಪ್ರೀತಿ ಒಳಗೆ ನಾನು ಮರ್ತು ಹೋಗ್ತಾಳೇನೋ ಅಂತ. ನಮಗೆ ಖುಷಿ ಆಗಲಿ ಅಥವಾ ದುಃಖ ಆಗಲಿ ನಾವು ಇಲ್ಲಿ ಬಂದ ಹೋಗ್ತಿದ್ವಿ. ಬೇಜಾರಾದಾಗ ದುಃಖ ಆದಾಗ ಇಲ್ಲಿ ಬರೋದು ನಮ್ಗೆ ಮಾಮೂಲಿನ ಆಗಿಬಿಟ್ಟಿತ್ತು. ಒಂದಿನ ಅವ್ರ ಮನೆಯಿಂದ ನನಗೊಂದು ಫೋನ್ ಬಂತು. ಅವತ್ತಿಂದ ಅವಳು ಏನಾದ್ಲು, ಎಲ್ಲಿ ಹೋದ್ಲು ಒಂದೂ ಗೊತ್ತಿಲ್ಲ. ಪ್ರೇಯಸೀನ ತೇರಿನಂತೆ ಹೊತ್ತುಕೊಂಡು ಹೋದೆನು, ಮುರಿದ ತೇರಿನಂತೆ ಈಗ ಬಯಲಿನಲ್ಲಿ ನಿಂತೆನು. ನನ್ನ ಪ್ರೀತಿಯಲ್ಲಿ ಯಾವ ತಪ್ಪು ಹುಡುಕಬೇಡ, ಗಾಯವನ್ನು ನೋಡಿ ಮತ್ತೆ ಉಪ್ಪು ಹಾಕಬೇಡ. ಅವತ್ತು ಹೋದವಳು ಇವತ್ತರೆಗೂ ನನಗೆ ಸಿಕ್ಕೇ ಇಲ್ಲ. ಎಲ್ಲಿ ಹೋದ್ಲು ಏನಾದ್ಲು ಅಂತ ಒಂದೂ ಗೊತ್ತಿಲ್ಲ. ನಾನು ಅವಳ ನೆನಪಲ್ಲೇ ಇಲ್ಲಿಗೆ ಬಂದೆ. ನಾನು ಇಲ್ಲಿ ಬಂದಾಗ ಒಳ್ಳೆ ಮನುಷ್ಯನೇ ಆಗಿದ್ದೆ. ನನಗೊಂದು ಒಳ್ಳೆ ಬಾಳಿತ್ತು. ಅವಳಿಗೋಸ್ಕರನೇ ಇಲ್ಲಿ ಬಂದಿದ್ದು. ಇಲ್ಲಿ ಬಂದ ಮೇಲೇ ಗೊತ್ತಾಯಿತು ಇಲ್ಲಿ ಯಾರಿಗೂ ಇಲ್ಲ ಅಂತ ಹೇಳಿ. ಇಲ್ಲಿ ಬಂದ ಮೇಲೆ ನನ್ನದೇ ಆದಂಥ ಒಂದು ಪ್ರಪಂಚನೇ ಆಯಿತು. ಈ ಮರಗಿಡಗಳೇ ನನ್ನ ಒಡನಾಡಿಗಳಾದವು. ಅವೇ ನನ್ನ ಬೆಳೆಸಿದ್ವು ಅಥವಾ ನಾನು ಅವ್ರನ್ನೇ ಬೆಳೆಸಿದ್ದೆ. ಬಟ್ ನಾನು ಈ ಪರಿಸರ ಜೊತೆ ಹೊಂದ್ಕೊಂಡು ಒಂದು ಪರಿಸರ ಪ್ರೇಮಿಯಾಗಿ ಇಲ್ಲಿವರೆಗೂ ನನ್ನ ಕಾಲ ಕಳ್ಕೊಂಡು ಬಂದೆ. ಎಲ್ಲ ದುಡ್ಡು ಗಿಡ್ಡು ಎಲ್ಲ ಖರ್ಚು ಮಾಡ್ಕೊತಿರ್ತಾರೆ. ಅವಾಗ ನಾ ಇಲ್ಲಿ ಬಂದುಬಿಟ್ನಿ ಆಕೆ ನೆನಪದಾಗ. ಇಲ್ಲಿ ಬಂದ ಮೇಲೆ ಗೊತ್ತಾಯ್ತು ನಾ ಅವಳಿಗೋಸ್ಕರ ಇಲ್ಲಿ ಬಂದೀನಿ, ಇಲ್ಲಿ ಬಂದಿದ್ದೆಲ್ಲ ವ್ಯರ್ಥ ಅಂತ. ಇಲ್ಲಿ ಯಾಕೆ ಬಂದೀನಿ ಅನ್ನೋದು ನನಗೆ ಗೊತ್ತಾಗಲಿಲ್ಲ. ನನಗೂ ಎಲ್ಲರೂ ಕೂಡ ಮಾತಾಡಬೇಕು, ಖುಷಿಯಿಂದ ಇರಬೇಕು ಅಂತ ಅನ್ನಿಸ್ತೈತಿ. ಆದರೆ ಯಾರೂ ನನ್ನ ಕಂಡ್ರೆ ಸಮೀಪ ಬರೋದಿಲ್ಲ. ಎಲ್ಲರೂ ನಂಗೆ ಭಯ ಪಡ್ತಾರೋ. ನಾನು ಯಾರಾದ್ರೂ ಮಾತಾಡ್ಸ್ಕೋದ್ರೆ ಹುಚ್ಚ ಅಂತಾರು. ನಿಮ್ಮಪ್ಪ ಅವ್ವ ನಿಮಗೂ ದುಡ್ಡು ಕೊಟ್ಟಿರ್ತಾರೆ ಖರ್ಚಿಗಿರಲಿ ಅಂತ ಹೇಳಿ. ಆದರೆ ನೀವೇನು ಮಾಡ್ತೀರಿ? ಈ ಹಾಳಾದ ಪಬ್ಬು ಬಾರು ಅದು ಇದು ಎಲ್ಲ ಅಂತ ಹೇಳಿ ಕೆಟ್ಟ ಚಟಗಳು ಕಳಿತೀರಿ. ಒಂದು ಸರ್ತಿ ಯೋಚನೆ ಮಾಡಿರಿ, ನಿಮ್ಮಪ್ಪ ಅವ್ವ ನಿಮಗೋಸ್ಕರ ಎಷ್ಟು ಕೆಲಸ ಮಾಡ್ತಾರೆ, ಎಷ್ಟು ದುಡಿತಾರೋ ಅಂತ. ಆದರೆ ನೀವು ಈ ಹಾಳಾದ ಪಬ್ಬು ಬಾರು ಗುಟ್ಕಾ ಸಿಗರೇಟು ಅಂತ ಹೇಳಿ ಎಷ್ಟೋ ದುಶ್ಚಟಗಳಿಗೆ ಬಲಿಯಾಗಿ ಈ ಪರಿಸರನೂ ಕೂಡ ನಾಶ ಮಾಡ್ತೀರಿ. ಆ ದುಶ್ಚಟಗಳಿಗೆ ಎಷ್ಟೋ ಸಾವಿರಾರು ರೂಪಾಯಿ ಎಲ್ಲ ಖರ್ಚು ಮಾಡೋಕ್ಕಿಂತ ನೀವೇನು ಮಾಡ್ರಿ, ಒಂದು 10 ರೂಪಾಯಿಂದ ಸಸಿ ತಗೊಳ್ರಿ, ಒಂದು ಸಸಿ ನಡ್ರಿ. ಅದು 4 ಜನರಿಗೆ ಉಪಯೋಗ ಆಗ್ತೈತಿ. ಅದರಿಂದ ನೆರಳು ಕೊಡ್ತೈತಿ, ಒಳ್ಳೆ ಗಾಳಿ ಸಿಗ್ತೈತಿ. ಯಾರಾದ್ರೂ ನಿಮ್ಗೆ ಒಳ್ಳೆ ಕೆಲಸ ಮಾಡಿದ್ರೆ ಯಾರಾದ್ರೂ ಬ್ಯಾಡ ಅಂತಾರೇನ? ಈ ಗಿಡ ಮರಗಳೇ ನಿಜವಾದ ದೇವರು, ಈ ಪ್ರಾಣಿ ಪಕ್ಷಿಯೆಲ್ಲ ನಮ್ಮ ನೆಂಟರು. ಇವತ್ತಿರುವಂಥ ಈ ಪರಿಸರ ಮುಂದೆ ಇರ್ತೋ ಇಲ್ಲೋ ಗೊತ್ತಿಲ್ಲ. ಈಗಲೇ ನಾವು ಪರಿಸರ ಉಳಿಸಿದ್ರೆ ಮುಂದೆ 4 ಮಂದಿಗೆ ಬದುಕಾಕ ಅವಸರ ಆಕೈತಿ, 4 ಜನರಿಗೆ ಹೆಲ್ಪ್ ಆಕೈತಿ. ನೀವು ಕೂಡ ಏನು ಮಾಡಿರಿ, ಅಲ್ಲಿ ಇಲ್ಲಿ ಹೋಗಿ ದುಡ್ಡು ವೇಸ್ಟ್ ಮಾಡೋಕ್ಕಿಂತ ಒಂದು ಸಸಿ ತಗೊಳ್ರಿ, ಸಸಿ ನಡ್ರಿ. ಎಷ್ಟೋ ಜನರಿಗೆ ಸಹಾಯನೂ ಮಾಡ್ದಂಗೆ ಆಗುತ್ತೆ. ನೀವು ಮುಂದೊಂದು ದಿನ ಸಾಯ್ತೀರಿ, ಆದರೆ ಬೆಳೆಸಿದ ಮರ ಗಿಡಗಳು ಅವು ಉಳಿತಾವು. ನಿಮ್ಮ ನೆರಳ ನಿಮ್ಮ ಹೆಸರು ಚಿರಋಣಿಯಾಗಿ ಉಳಿದ್ಬಿಡ್ತೈತಿ. ಏನಿಲ್ಲ ಈ ಜೀವನದಾಗ 4 ದಿವ್ಸ ಬರ್ತೇವೆ, ಅವಳು ಇವಳು ಅಂತ ಹಿಂದೆಲ್ಲ ಓಡಾಡ್ತೇವೆ. ಆದ್ರೆ ಮುಂದೊಂದು ದಿನ ಯಾರೂ ಇರೋದಿಲ್ಲ. ನಾವು ಇಲ್ಲಿ ಮಾಡಿದಂಥ ಒಳ್ಳೆ ಕೆಲಸ, ಈ ಪರಿಸರದ ನಿಸರ್ಗದ ಸಹಾಯ ನಮ್ಮೊಂದು ಸಣ್ಣ ಉದ್ದೇಶ ಇದು. ನಾವೊಂದು ಸಣ್ಣ ಒಂದು ಸಹಾಯ ಇದು. ಅಷ್ಟು ಮಾಡಿ ನೀವು ಹೇಳೋದನ್ನೆಲ್ಲ ಕೇಳಿ ನಮಗೂ ಕಾಡು ನೋಡ್ಬೇಕು ಅನ್ಸಾದೆ. ತೋರಿಸ್ತೀರಾ? ಹಾಂ, ಅದರಲ್ಲೇನು, ಬನ್ನಿ ತೋರಿಸ್ತೀನಿ. ಸರಿ ನಡೀರಿ ಹೋಗೋಣ, ಪರಿಸರ ತೋರಿಸ್ತೀನಿ. ನಡೀಪ ಸರ್. ಈ ಗಿಡ ಮರಗಳೇ ನಿಜವಾದ ದೇವರು, ಈ ಪ್ರಾಣಿ ಪಕ್ಷಿಯೆಲ್ಲ
ಸ್ವರ್ಗವು ನೀನೋಡು ಬರಿ 4 ದಿನ ಇಲ್ಲಿ ನಿನ್ನ ಋಣ ಕೊನೆಗುಳಿಯುವುದೇ ನಿನ್ನ ಒಳ್ಳೆತನ ಸ್ನೇಹ ಪ್ರೀತಿ ನ್ಯಾಯ ನೀತಿ ನಿನ್ನದಾಗಲಿ ಸದಾ ಸರಿ ಬಂದ್ರೆ ಹೋಗೋಣ, ಲೇಟ್ ಆಗುತ್ತೆ. ನಾವು ಹೋಗಿ ಬರ್ತೀವಿ. ಹೋಗ್ಬರ್ತೀರಾ? ಹೋಗ್ಬನ್ನಿ. ಬಂದ್ರು ಸಂದಾಕ್ ಮಾಡ್ಲಿದ್ದು ಬರ್ತೀವಿ. ಹೋಗ್ಬರ್ತೇವೆ. ಸಂದಾಕಿರಿ ಸಂದಾಕಿರಿ ಹೋಗ್ಬರ್ತೀವಿ. ಜನಪದದ ಕಣ್ಮರವೇ ನಿನ್ನ ತೂಗೋ ತೊಟ್ಟಿಲು ನಾವೇ ದಿನ ನೆರಳಾಗಿ ಜೊತೆಗೆ ಇರುವೆ ಮರ ಸ್ನೇಹಿ ಕಣೋ ಸತ್ತರು ಹೇಗೋ ಹುಡುವೆ ನಿನಗಾಗಿ ಉಸಿರ ಹೆರುವೆ ದಿನ ಮುಗಿದಾಗ ಚಿತೆಗೂ ಬರುವೆ ಮರ ದೈವ ಕಣೋ ಜನಪದದ ಕಣ್ಮರವೇ ನಿನ್ನ ತೂಗೋ ತೊಟ್ಟಿಲು ನಾವೇ ದಿನ ನೆರಳಾಗಿ ಜೊತೆಗೆ ಇರುವೆ ಮರ ಸ್ನೇಹಿ ಕಣೋ ಸತ್ತರು ಹೇಗೋ ಹುಡುವೆ ನಿನಗಾಗಿ ಉಸಿರ ಹೆರುವೆ ದಿನ ಮುಗಿದಾಗ ಚಿತೆಗೂ ಬರುವೆ ಮರ ದೈವ ಕಣೋ